वन थिंग यू रिमेम्बर, एनर्जी इज इन यूनिडायरेक्शनल, एनर्जी ऑलवेज फ्लोस. इफ इट इज फ्लोइंग अपवर्ड्स इट विल फ्लो इन अपवर्ड्स इटसेल्फ, इट विल नॉट बी कमिंग डाउनवर्ड्स, इट विल नेवर कम डाउनवर्ड्स. सो एनर्जी इफ इट इज गोइंग लाइक दिस, इट विल गो इन द अपवर्ड डायरेक्शन, इट विल नॉट बी इन डाउनवर्ड्स डायरेक्शन. दिस मीन्स एनर्जी इज यूनिडायरेक्शनल नॉट बाई डायरेक्शनल. प्लीज रिमेंबर दिस इज वेरी इंपॉर्टेंट कॉन्सेप्ट. In MCQ, you will get energy is unidirectional or bidirectional. Okay. So one more thing, green plants capture 1% of sunlight and convert it into the food. Okay. If it is a plant, so there is lots of sunlight is falling on this. Okay. Say 100% of energy is falling on this. So if this much energy is falling, sunlight is falling, only from this 100, see, it is 1000, okay. From this 100, only 1% of energy is used by the plant. Okay. If this much amount of light is falling on the trees, only 1% of this 100, they'll convert into food, not all the energy. So somehow energy is lost there, right here. Energy is lost. So 99% of energy is lost. Only 1% of sun energy is converted into food by the plants. Understood? So green plants capture 1% of sunlight and convert it into the food energy, not all the percent. See, only 10% of 10% law, only 10% of energy is transferred to the next trophic level. The remaining 90% of energy is used in the life process, digestion, growth, reproduction, by the present trophic level. See, one example I'll explain here. See, there are the producers, right? In producers, here we have producers. We have producers, agadu, herbivores. Here we have carnivores. And we have top consumers. Okay, top consumers. See, producers have produced energy. Say, they have produced some amount of energy. I'll consider this as 100%. From this 100%, only 10% of energy is transferred to the herbivores. These herbivores will eat the plants, right? For their energy needs. Even martori herbivores to plants sik tinto, producers sik tinto. Andra artha eno? ಅಂದ್ರೆ ಅರ್ಥ ಏನು, ಮೀನಿಂಗ್ ಏನ್ರಿ ಅಂತಂದ್ರ, ಇದೀಗ ಎಕ್ಸಾಂಪಲ್ 10 kg of 10 joules. ಓಕೆ, ಎನರ್ಜಿ ಇಸ್ ಮೆಜರ್ ಇನ್ ಜೋಲ್ಸ್. ಓಕೆ, ಐ ವಿಲ್ ಮೆಜರ್ ಇನ್ ಜೋಲ್ಸ್. ಸೊ ಸೇ 10 joule ಆಫ್ ಎನರ್ಜಿ ಇಸ್ ಪ್ರೊಡ್ಯೂಸ್ಡ್ ಬೈ ದಿಸ್ ಪ್ರೊಡ್ಯೂಸರ್ಸ್. ಈ ಪ್ಲಾಂಟ್ಸ್ ಏನ್ ಮಾಡಿದ್ರಿ, 10 joules ಆಫ್ ಎನರ್ಜಿ ಪ್ರೊಡ್ಯೂಸ್ ಮಾಡುದು. ಸೊ ಇದ್ರಾಗಿಂದು 9 joule ಆಫ್ ಎನರ್ಜಿ ಏನ್ ಮಾಡ್ತಾವ್ರಿ ಪ್ಲಾಂಟ್ಸ್, ದೇ ಯೂಸ್ ದೆಮ್ಸೆಲ್ಸ್ ಫಾರ್ ದೇರ್ ಡೈಲಿ ನೀಡ್ಸ್. ಅವ್ರೇನ್ ಮಾಡ್ತಾರೆ, ಲೈಫ್ ಪ್ರೊಸೆಸ್ ಕಡೆಯಿಂದ ಯೂಸ್ ಮಾಡ್ತಾವು. ಲೈಫ್ ಪ್ರೊಸೆಸ್ ಅಂದ್ರೇನು, ಡೈಜೆಷನ್, ರೆಸ್ಪಿರೇಷನ್, ಮತ್ತ ಎಕ್ಸ್ಕ್ರೀಷನ್, ಇದಕ್ಕೆಲ್ಲ ಏನ್ ಮಾಡ್ತಾವ್ರಿ, 9 joules ಆಫ್ ಎನರ್ಜಿ ಇಸ್ ಯೂಸ್ಡ್. ಅಂಡ್ ಓನ್ಲಿ 1%, ಸಾರಿ, ನಾಟ್ 9 joules ಆಫ್ ಎನರ್ಜಿ, ಹೌ ಮಚ್, 10 ದಾಗಿಂದ್ರಿ 90% ಆಫ್ ಎನರ್ಜಿ ಇಸ್ ಹಿಯರ್ ಅಂಡ್ ಓನ್ಲಿ 10% ಆಫ್ ಎನರ್ಜಿ ವಿಲ್ ಗೋ ಟು ದ ನೆಕ್ಸ್ಟ್. ಅಂದ್ರಿ 10 ದಾಗಿಂದ 90% ಅಂದ್ರೆ ಎಷ್ಟ್ರಿ, 1 joule, 90% ಅಂದ್ರೆ 9 joules ಅಲ್ಲ, ಓನ್ಲಿ 1 joule ಆಫ್ ಎನರ್ಜಿ ವಿಲ್ ಕಮ್ ಹಿಯರ್. ಸೊ ಐ ವಿಲ್ ಕನ್ಸಿಡರ್ ದಿಸ್ ಆಸ್ ಇನ್ ಈಸಿ ಲೆವೆಲ್, ಇನ್ ಈಸಿ ಫ್ಯಾಷನ್. ಇಫ್ ಐ ಕನ್ಸಿಡರ್ ಇನ್ ಈಸಿ ಫ್ಯಾಷನ್, ಇಫ್ ಐ ಆಮ್ ಕನ್ಸಿಡರಿಂಗ್, ವಾಟ್ ಐ ವಿಲ್ ಡೂ, ಐ ವಿಲ್ ಟೇಕ್ ದಿಸ್ ಎನರ್ಜಿ 100%. 100 joule ಆಫ್ ಎನರ್ಜಿ ಅದ ಅಂತ ಕೊರಿಲ್. 100 joule ಆಫ್ ಎನರ್ಜಿ ಯಾರು ಪ್ರೊಡ್ಯೂಸ್ ಮಾಡಿದ್ರಿ, ಪ್ರೊಡ್ಯೂಸರ್ಸ್, ದೋಸ್ ಆರ್ ಪ್ಲಾಂಟ್ಸ್. ಸೊ ಇಫ್ ದೇ ಆರ್ ಪ್ರೊಡ್ಯೂಸಿಂಗ್ 100 joule ಆಫ್ ಎನರ್ಜಿ, ಫ್ರಮ್ ದಿಸ್ 100 joule ಓನ್ಲಿ 10 joule ಆಫ್ ಎನರ್ಜಿ ವಿಲ್ ಬಿ ಹರ್ಬಿವೋರ್ಡ್ಸ್. 10 joule ಆಫ್ ಎನರ್ಜಿ ವಿಲ್ ಬಿ ಗೆಟಿಂಗ್ ಬೈ ಹರ್ಬಿವೋರ್ಡ್ಸ್. ಅಂಡ್ ಫ್ರಮ್ ದಿಸ್ 10, ಓನ್ಲಿ 1 joule ಆಫ್ ಎನರ್ಜಿ ವಿಲ್ ಬಿ ಗೋಯಿಂಗ್ ಟು ಕಾರ್ನಿವೋರ್ಸ್. ಅಂಡ್ ಫ್ರಮ್ ದಿಸ್ 1 joule, ಓನ್ಲಿ 0.1 joule ವಿಲ್ ಬಿ ಗೋಯಿಂಗ್ ಟು ದ ಟಾಪ್ ಕಾರ್ನಿವೋರ್ಸ್. ಮೀನ್ಸ್ 100 ದಾಗಿನ 10% ಅಲ್ಲಿ ಬಂತ್ರಿ ಹರ್ಬಿವೋರ್ಸ್, ಮತ್ತೆ ಈ 10% ದಾಗಿನ 10% ಅಲ್ಲಿ ಬರ್ತ ಕಾರ್ನಿವೋರ್ಸ್, ಮತ್ತೆ ಇದು 1% ದಾಗಿನ 10% ಅಲ್ಲಿ ಬರ್ತ ಟಾಪ್ ಕಾರ್ನಿವೋರ್ಸ್. ಅಂದ್ರ ನಮ್ ಇದ್ರಲ್ಲಿಂದ ಏನ್ ಹೇಳಕ್ ಇಷ್ಟ ಪಡ್ಲತ್ತಾರ ಅಂತಂದ್ರ, ಈಗ ಇದೊಂದು ಟ್ರಾಫಿಕ್ ಲೆವೆಲ್ ಅದ ರೀ. ಸೊ ಇದೊಂದು ಟ್ರಾಫಿಕ್ ಲೆವೆಲ್ ಅದ,
ಇದೊಂದು ಟ್ರಾಫಿಕ್ ಲೆವೆಲ್ ಅದ. ಸೊ ಇವೆಲ್ಲ ಟ್ರಾಫಿಕ್ ಲೆವೆಲ್ ದಾಗಿಂದು ಓನ್ಲಿ 10% ಆಫ್ ಎನರ್ಜಿ ಇಸ್ ಟ್ರಾನ್ಸ್ಫರ್ ಟು ದ ನೆಕ್ಸ್ಟ್ ಲೆವೆಲ್. ಓಕೆ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಿತ್ತು ಅಂದ್ರೆ 10% ಎನರ್ಜಿ ಅಷ್ಟೇ ಟ್ರಾನ್ಸ್ಫರ್ ಆಯ್ತದ, ಮತ್ತ ಈ 10% ಆಗಿಂದು ಮತ್ತೆ 10% ಅಷ್ಟೇ ನೆಕ್ಸ್ಟ್ ಲೆವೆಲ್ಗೆ ಹೋಯ್ತದ, ಮತ್ ಈ 10% ಆಗಿಂದು ಮತ್ತೆ 10% ಅಷ್ಟೇ ಹೋಯ್ತದ. ಅಂದ್ರೆ ಅರ್ಥ ಏನು, ಒಂದ್ ಟ್ರಾಫಿಕ್ ಲೆವೆಲ್ ಇಂದ ಮತ್ತೊಂದು ಟ್ರಾಫಿಕ್ ಲೆವೆಲ್ಗೆ ಎನರ್ಜಿ ಟ್ರಾವೆಲ್ ಆಗ್ಲತ್ತಿತ್ತು ಅಂದ್ರ ಓನ್ಲಿ 10% ಆಫ್ ಎನರ್ಜಿ ಇಸ್ ಟ್ರಾನ್ಸ್ಫರ್ಡ್. ಸೊ ದಟ್ ಈಸ್ ಕಾಲ್ಡ್ 10% ರೂಲ್. ಏನಂತಾರ್ರಿ, 10%. ಈಗ ನಾ ಬೆಸ್ಟ್ ಎಕ್ಸಾಂಪಲ್ ಏನ್ ಕೊಡ್ಬೋದು ಅಂದ್ರ ನೋಡ್ರಿ, ಈಗ ಅರ್ಚಿತಾ ಹಳರಿ, ಶೀಸ್ ಅರ್ಚಿತಾ. ನೆಕ್ಸ್ಟ್ ಈಸ್ ಸಂತೋಷಿ, ನೆಕ್ಸ್ಟ್ ಈಸ್ ಸಂತೋಷಿ, ನೆಕ್ಸ್ಟ್ ದೇವನಾರಾಯಣ್, ನೆಕ್ಸ್ಟ್ ವಿಷ್ಣು. ಓಕೆ, ಸೊ ಅರ್ಚಿತಾ ಏನ್ ಮಾಡತ್ತಾಳ್ರಿ, ಮನೆಗ ಅಡಿಗೆ ಮಾಡ್ಲಕ್ಕ. ಓಕೆ, ಮನೆಗೆ ಏನೋ ಒಂದ್ ಪಾರ್ಟಿ ಮಾಡ್ಲತ್ತೀರಿ ನೀವು, ಪಾರ್ಟಿ ಮಾಡ್ಲಕ್ಕ ಶೀಸ್ ಕುಕಿಂಗ್ ಸಮಥಿಂಗ್. ಸೊ ಶಿ ಹ್ಯಾಸ್ ಪ್ರಿಪೇರ್ಡ್ 100 chapatis. ಶಿ ಹ್ಯಾಸ್ ಪ್ರಿಪೇರ್ಡ್ 100 chapatis. ಓಕೆ, 100 chapati ಮಾಡಿ ಪ್ರಿಪೇರ್ ಮಾಡ್ಯಾಳ ಅಂತ ತಿಳ್ಕೋ ಸಂತೋಷಿ, ಸಾರಿ ಅರ್ಚಿತಾ. ಫ್ರಮ್ ದಿಸ್ 100 chapati ಆಕೆ ಏನ್ ಮಾಡ್ತಾಳ, 100 chapati ಎಲ್ಲ ಅದು ಕೂಡ ರೀ, ಇವಕ್ಕ ನನಗ್ ಬಿ ಯೂಸ್ ಆಗ್ತದ, ನಂಗ್ ಬಿ ಬೇಕು ಅಂತಂತ ಏನ್ ಮಾಡ್ತಾಳ್ರಿ, ಇದ್ರಾಗ 90 chapatis ಏನ್ ಮಾಡ್ತಾಳ ತನ್ಬಲ್ಲೇ ಕೊಂಡಿ, ಓನ್ಲಿ 10 chapati ಶಿ ವಿಲ್ ಗಿವ್ ಟು ಸಂತೋಷಿ. ಸಂತೋಷಿ ಏನಂತಾಳ, ಇದ್ರಾಗಿನ್ ಇವ್ 10 chapatidagin ಖಾಲಿ ನಾ ಏನ್ ಮಾಡ್ಬೇಕು, 9 chapati ನಾನೇ ಇಕ್ಕೋಬೇಕು, ಒಂದೇ ಚಪಾತಿ ನೆಕ್ಸ್ಟ್ ದೇವನಾರಾಯಣ ಕೊಡ್ಬೇಕಂತಾನೆ ಅಂತಾಳ್ರಿ ಆಕಿ. ಸೊ 1 chapati ದೇವನಾರಾಯಣ ಬಂದು, ದೇವನಾರಾಯಣ ಏನಂತಾನ, ಒಂದೇ ಚಪಾತಿ ಅದ ವಿಷ್ಣಗ್ ಏನ್ ಕೊಡರಿ, ವಿಷ್ಣಗ್ ಏನ್ ಮಾಡಾರಿ, ಪೂರಾ ಇದ್ರಾಗಿನ್ ಖಾಲಿ ಒಂದ್ ಸಣ್ಣ ಪೀಸ್ ಕೊಡರಿ, ಇದ್ರಾಗಿನ 1/10 ಇದ್ರಾಗ 10 pieces ಮಾಡಾರಿ ಚಪಾತಿದಾಗಿನ್, 1 chapatidagin 10 pieces ಮಾಡಿ, ಈ 10 piecesದಾಗಿನ್ ಒಂದ್ಲಿ ಒಂದೇ ಪೀಸ್ ಕೊಡರಿ, 9 pieces ನಾನೇ ಇಕ್ಕೊಮರಿ ಅಂತಂತ. ಸೊ ವಾಟ್ ಇಟ್ ಈಸ್ ಟೆಲ್ಲಿಂಗ್, ಓನ್ಲಿ 10% ಆಫ್ ಎನರ್ಜಿ ಇಸ್ ಟ್ರಾನ್ಸ್ಫರ್ ಟು ದ ನೆಕ್ಸ್ಟ್ ಲೆವೆಲ್. ಐ ಹೋಪ್ ಯು ಪೀಪಲ್ ಹ್ಯಾವ್ ಅಂಡರ್ಸ್ಟುಡ್ ನೌ. ತಿಳಿತ್ರಿ, ಸೊ ಎನರ್ಜಿ ಇಸ್ ಯೂಸ್ಡ್ ಇನ್ ದ ಲೈಫ್ ಪ್ರೊಸೆಸ್ ಲೈಕ್ ಡೈಜೆಷನ್. ನಮಗೂ ಬಿ ಬೇಕಲ್ರಿ ಎನರ್ಜಿ, ನಾವು ಖಾಲಿ ಏನ್ ಮಂದಿಗೆ ಕೊಡ್ತೇವೇನು ಎನರ್ಜಿ, ಈ ಪ್ಲಾಂಟ್ಸ್ ಬಿ ಯೂಸ್ ಮಾಡ್ತಾರೆ ಅದು ಎನರ್ಜಿ. ಓಕೆ, ಸೊ ಡ್ಯೂ ಟು ದಿಸ್ ಗ್ರಾಜುವಲ್ ಡಿಕ್ರೀಸ್ ಇನ್ ಎನರ್ಜಿ, ಫುಡ್ ಚೈನ್ ಕಂಟೆಂಟ್ಸ್ ಓನ್ಲಿ 3-4 ಟಾಪಿಕ್ ಲೆವೆಲ್ಸ್. ಈಗ ನೋಡ್, ಅದಕ್ಕೆ ನೋಡ್ರಿ, ಈಗ ಎಕ್ಸಾಂಪಲ್ ರೀ, ಇಲ್ಲಿ 10 joules ಆಫ್ ಎನರ್ಜಿ ರೆಡಿ ಮಾಡ್ತೇವೆ, ಇಲ್ಲಿ 1 joule ಬರ್ತದೆ, ಇದ್ರಾಗಿಂದ 1 joule 0.1 joule ಬರ್ತದೆ, 0.1 joule 0.0001 joule ಬರ್ತದೆ. ಅದಕ್ಕೆ ಮ್ಯಾಕ್ಸಿಮಮ್ ಎಷ್ಟಿರ್ತಾವ ಗೊತ್ತದ, ಟ್ರಾಫಿಕ್ ಲೆವೆಲ್ಸ್ ಆಗ 4 ಇರ್ತಾವ, 1, 2, 3, 4 ಇರ್ತಾವ ಮ್ಯಾಕ್ಸಿಮಮ್, 5, 6, 7 ಇರಲು. ಓಕೆ, 5, 6 ಲೆವೆಲ್ಸ್ ಇರಲು, ಹಿಂಗ 1, 2, 3, 4, 5, 6, 7, 8. ಯಾಕಂದ್ರೆ ಎನರ್ಜಿ ಆಲ್ಮೋಸ್ಟ್ ಮುಗ್ದೋಗಿಂದಿರ್ತದ ರೀ, 4 ಲೆವೆಲ್ನಾಗ ಎನರ್ಜಿ ಮುಗ್ದೋಗಿಂದ ಇರ್ತು. ತಿಳ್ಲತ್ತಂದ ಹೇಳದ್ ನಿಮ್ಗೆ, ಪ್ರೊಡ್ಯೂಸರ್ಸ್ ಏನ್ ಮಾಡ್ತಾರ, ಪ್ರೊಡ್ಯೂಸ್ ಮಾಡ್ತಾರ ಎನರ್ಜಿ, ದೇ ಪ್ರೊಡ್ಯೂಸ್ ದ ಎನರ್ಜಿ. ಫ್ರಮ್ ದಿಸ್ ಪ್ರೊಡ್ಯೂಸ್ಡ್ ಎನರ್ಜಿ 90% ಆಫ್ ದ ಎನರ್ಜಿ ಇಸ್ ಯೂಸ್ ಬೈ ದಿಸ್ ಪ್ರೊಡ್ಯೂಸರ್ಸ್ ಇಟ್ಸೆಲ್ಫ್, ಅಂಡ್ ಓನ್ಲಿ 10% ಆಫ್ ಎನರ್ಜಿ ಇಸ್ ಟ್ರಾನ್ಸ್ಫರ್ ಟು ದ ಪ್ರೈಮರಿ ಕನ್ಸ್ಯೂಮರ್ಸ್, ದೆನ್ ಫ್ರಮ್ ದ ಪ್ರೈಮರಿ ಕನ್ಸ್ಯೂಮರ್ ಸೆಕೆಂಡರಿ, ದೆನ್ ಸೆಕೆಂಡರಿ ಟು ದ ಟೆರ್ಷರಿ. ಐ ಹೋಪ್ ಯು ಪೀಪಲ್ ಆರ್ ಅಂಡರ್ಸ್ಟ್ಯಾಂಡಿಂಗ್. ದೇರ್ ಫೋರ್ ದಿಸ್ ಎನರ್ಜಿ ಪಿರಾಮಿಡ್ ಇಸ್ ಲುಕಿಂಗ್ ಲೈಕ್ ದಿಸ್ ಮಚ್, ದಿಸ್ ಫ್ಯಾಷನ್. ಸೊ ಹಿಯರ್ ದ ಎನರ್ಜಿ ಇಸ್ ವೆರಿ ಲೆಸ್, ಹಿಯರ್ ದ ಎನರ್ಜಿ ಇಸ್ ಮ್ಯಾಕ್ಸಿಮಮ್. ಗೊತ್ತಲ್ಲತ್ತರಿ, ಎನರ್ಜಿ ಎಲ್ಲಕ್ಕಿಂತ ಹೆಚ್ಚದ ಪ್ರೊಡ್ಯೂಸರ್ಸ್ ಬಲ್ ಅದ, ಅಂದ್ರೆ ಪ್ಲಾಂಟ್ಸ್ ಬಲ್ ಎಲ್ಲಕ್ಕಿಂತ ಹೆಚ್ಚು ಎನರ್ಜಿ ಇರ್ತದೆ. ನಾವೇನ್ ತಿಳ್ಕೊತೇವೆ ನಂಬಲ್ ಹೆಚ್ಚು ಎನರ್ಜಿ ಅದ ಅಂತ, ನೋ, ವಿ ಆರ್ ನಾಟ್ ಹ್ಯಾವಿಂಗ್ ದಟ್ ಮಚ್ ಎನರ್ಜಿ, ಅಂಡ್ ದೇರ್ ಫೋರ್ ದ ಪ್ಲಾಂಟ್ ಎಲ್ಲಕ್ಕಿಂತ ಹೆಚ್ಚು ಯಾರಿರ್ತಾರ್ರಿ, ನಂಬರ್ದಾಗ ಪ್ಲಾಂಟ್ಸ್ ಇರ್ತಾರ, ಸೆಕೆಂಡ್ ಯಾರಿರ್ತಾರ ಪ್ರೈಮರಿ ಕನ್ಸ್ಯೂಮರ್ಸ್, ಪ್ರೈಮರಿ ಕನ್ಸ್ಯೂಮರ್ ಆಗೋದು ಸೆಕೆಂಡರಿ, ಟೆರ್ಷರಿ ಕನ್ಸ್ಯೂಮರ್ಸ್ ಎಲ್ಲಕ್ಕಿಂತ ಕಮ್ಮಿ ಇರ್ತಾರ. ಈಗ ನಾ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೆ, ಪೂರಾ ವರ್ಲ್ಡ್ ನಾಗ ಟೈಗರ್ಸ್ ಹೆಚ್ಚವ ಕಮ್ ಅವರಿ, ಟೈಗರ್ಸ್ ಹ್ಯೂಮನ್ಸ್ ಇದನ್ನ ಟೈಗರ್ಸ್ ಅವೇನ್ ಟೈಗರ್ಸ್ ಕಮ್ ಅವಲ್, ಪ್ಲಾಂಟ್ಸ್ ಹೆಚ್ಚವ ಕಮ್ ಅವ, ಪ್ಲಾಂಟ್ಸ್ ಹೆಚ್ಚವ ನಾವ್ ಹೆಚ್ಚಿದ್ದೇವ್ ಪ್ಲಾಂಟ್ಸ್ ಹೆಚ್ಚವರು ತಮ್ಮ ಬಾಲ್ಕೆಗಿಂದ ಪ್ಲಾಂಟ್ ಎಣಿಸ್ಕೊಂಡ್ ಬೈ ಎಸವ ಹುಡುಕು ಜರ ಸಣ್ಣ ಸಣ್ಣ ಪ್ಲಾಂಟ್ಸ್ ಎಲ್ಲ ಹಿಡ್ಕೊಂಡ್ ಯಾರ ಹೆಚ್ಚಾರ ಪ್ಲಾಂಟ್ಸ್ ಪ್ರೈಮರಿ ಕನ್ಸ್ಯೂಮರ್ಸ್ ಅಂದ್ರ ಪ್ಲಾಂಟ್ಸ್ ಕಿಂತ ಇದು ಪ್ಲಾಂಟ್ಸ್ ಕಿಂತ ಕಮ್ಮಿ ಯಾರಿರ್ತಾರ ಗೊತ್ತದ ಇವರೆಲ್ಲ ಹರ್ಬಿವೋರ್ಸ್ ತಿಂಬೋರ್ ಇರ್ತಾರ ಪ್ರೈಮರಿ ಗ್ರಾಸ್ ಹೋಪರ್ಸ್ ಅವೆಲ್ಲ ಗ್ರಾಸ್ ಹೋಪರ್ಸ್ ಆಗೋದು ಯಾರಿರ್ತಾರ ನೆಕ್ಸ್ಟ್ ಹ್ಯೂಮನ್ಸ್ ಇರ್ತಾರ ಸೆಕೆಂಡರಿ ಕನ್ಸ್ಯೂಮರ್ಸ್ ಇದಕ್ಕೆ ಯಾರು ತಿಂತಾರ ಎಲ್ಲಕ್ಕಿಂತ ಕಮ್ಮು ಟಾಪ್ ಕಾರ್ನಿವೋರ್ಸ್ ಟಾಪ್ ಕನ್ಸ್ಯೂಮರ್ಸ್ ಅಂದ್ರ ಎಲ್ಲಕ್ಕಿಂತ ಟಾಪ್ನಾಗ ಯಾರು ಬರ್ತಾರ ಲಯನ್ಸ್ ಟೈಗರ್ಸ್ ಇವು ಬರ್ತಾವ ಅದಕ್ಕೆ ಎಲ್ಲಕ್ಕಿಂತ ಕಮ್ಮ ಹರ ಯಾಕಂದ್ರೆ ಅವ್ರಿಗೆ ಎನರ್ಜಿ ಬಿ ಕಮ್ ಸಿಗ್ತದ್ರಿ ಎಲ್ಲಕ್ಕಿಂತ ಹೆಚ್ಚು ಎನರ್ಜಿ ಯಾರು ಬಲ್ಲದ ಪ್ರೊಡ್ಯೂಸರ್ಸ್ ಬಲ್ಲದ ಅದಕ್ಕೆ ಅವ್ರ ನಂಬರ್ದಾಗ ಬಿ ಬಹಳ ಹರ ಎಲ್ಲಕ್ಕಿಂತ ಕಮ್ಮಿ ಎನರ್ಜಿ ಯಾರಿಗೆ ಸಿಗ್ಲತ್ತದ್ರಿ ಟಾಪ್ ಇದ್ನೋರಿ ಸೊ ಅದಕ್ಕೆ ಅವ್ರ ನಂಬರ್ದಾಗ ಬಿ ಕಮ್ಮಿ ಇರ್ತಾರ ನೋಡ್ರಿ ಇದು ಪಿರಮಿಡ್ ಕಾಣತದ ಹೆಂಗದ ಇದು ಅಪ್ರೈಟ್ ಅದ ಪಿರಾಮಿಡ್ ಅಂದ್ರೆ ಅರ್ಥ ಏನ್ರಿ ಹೆಚ್ಚು ಎನರ್ಜಿ ಅಲ್ಲದ ಈ ಪ್ಲೇಸ್ ನಾಗ ಹೆಚ್ಚು ಎನರ್ಜಿ ಅದ ಇಲ್ಲಿ ಎಲ್ಲಕ್ಕಿಂತ ಕಮ್ಮಿ ಎನರ್ಜಿ ಅದ ಮತ್ತೆ ನಂಬರ್ ಆಫ್ ಆರ್ಗಾನಿಸಮ್ಸ್ ಬಿಲ್ ಕಮ್ಮಿ ಇರ್ತಾರ ನಂಬರ್ ಆಫ್ ಆರ್ಗಾನಿಸಮ್ಸ್ ಇಲ್ಲಿ ಹೆಚ್ಚಿರ್ತಾರ
Hope you people have understood now. Trita? So decrease in energy. Note recall. 1 kilojoule lagindu. Note recall. 100 kilojoule ada. Okay. Ille vedar 1000 kilojoule ada. 1000 kilojoule lagindu. Kg lagindu. Kg ada sorry. 1000 kilojoule lagindu. Only 100 kilojoule next bandu. Matta next a 100 lagin 10 kilojoule. 10 lagin mat 10. Trita? So hang energy decrease at one trophic level to another trophic level anta il kottidda. So what is biological magnification? So energy ra enaytadri kam aita hoytu nav yava kelagin mag hoytevu energy enaglatte nodri I am going from down to up. So energy is reducing in the trophic level. Energy reduce aitada but innond important concept nive en tilkobeku andra ee example igond plant balasiri nive producers andre enri plants. ಈ ಪ್ಲಾಂಟ್ಸ್ ಗೆ ಏನ್ ಮಾಡಿದ್ರಿ ಏನೋ ಒಂದ್ ಪೆಸ್ಟಿಸೈಡ್ ಹಾಕಿದ್ರಿ ಏನಾದ್ರೆ ಇದು ಪೆಸ್ಟಿಸೈಡ್ ಅದ ಈ ಪೆಸ್ಟಿಸೈಡ್ ಏನದಂದ್ರೆ ಒಂದ್ ಪಾಯ್ಸನ್ ಅದ ಅಂತ ತಿಳ್ಕೊಳ್ಳಿ ಪಾಯ್ಸನ್ ಪೆಸ್ಟಿಸೈಡ್ ಅದ ಇದು ಪೆಸ್ಟಿಸೈಡ್ ಏನ್ ಮಾಡ್ತದ ಇದು ಹೆಲ್ಪ್ ಮಾಡ್ತದ ಯಾವ ಅಂದ್ರ ಅವು ಆರ್ಗಾನಿಸಮ್ಸ್ ಗಳು ಯಾವ ಪ್ಲಾಂಟ್ ಗೆ ಹಾರ್ಮ್ ಮಾಡ್ತಾವ ಈವನ್ ಇಟ್ ಇಸ್ ಕಿಲ್ಲಿಂಗ್ ಬಟ್ ಆಲ್ಸೋ ಇಟ್ ಇಸ್ ಹಾರ್ಮ್ಫುಲ್ ಫಾರ್ ಹ್ಯೂಮನ್ಸ್ ಆಲ್ಸೋ ಇದು ಹ್ಯೂಮನ್ಸ್ ಗೆ ಆನಿಮಲ್ಸ್ ಗೆ ಪ್ಲಾಂಟ್ಸ್ ಗೆಲ್ಲ ಹಾರ್ಮ್ಫುಲ್ ಬಿ ಅದ ಅಂತ ತಿಳ್ಕೊರಿ ಇದು ಹಾರ್ಮ್ಫುಲ್ ಪೆಸ್ಟಿಸೈಡ್ ಎಕ್ಸಾಂಪಲ್ ಇದ್ರ ಹೆಸರು ಏನ್ ತಗೋರಿ ಒಂದ್ ಎಕ್ಸಾಂಪಲ್ DDT ಎಂಬುದೊಂದು ಪೆಸ್ಟಿಸೈಡ್ ಅದ ಅಂತ ತಿಳ್ಕೊರಿ ಇದು DDT ಪೆಸ್ಟಿಸೈಡ್ ನಾವ್ ಏನ್ ಮಾಡಿದೇವ್ರಿ ಪ್ರೊಡ್ಯೂಸರ್ಸ್ ಪ್ಲಾಂಟ್ಸ್ ಒಳಗೆ ಯೂಸ್ ಮಾಡಿದೇವು ಆ ಪ್ಲಾಂಟ್ಸ್ ಏನ್ ಮಾಡ್ತಾವ DDT ಪೆಸ್ಟಿಸೈಡ್ಸ್ ಬಿ ಸಾಯಿಲ್ ಮೇಲೆ ಬಿದ್ದಿಂದೆಲ್ಲ ಯೂಸ್ ಮಾಡ್ಕೋತಾವ ಅದು ಪ್ಲಾಂಟ್ ಬಾಡಿದ ಬರ್ತದ ಆಮೇಲೆ ಅದಕ್ಕೆ ಯಾರು ತಿಂತಾರ ಗ್ರಾಸ್ ಹೋಪರ್ಸ್ ತಿಂತಾವ್ ಗ್ರಾಸ್ ಹೋಪರ್ಸ್ಗೆ ಯಾರು ತಿಂತಾರ ಬರ್ಡ್ಸ್ ತಿಂತಾವ್ ಬರ್ಡ್ಸ್ ಗೆ ಇವು ಮ್ಯಾಗಿನವ್ರು ತಿಂತಾರ ಅಂತ ತಿಳ್ಕೊರಿ ಸೊ ಈ DDT ಪೆಸ್ಟಿಸೈಡ್ ಎಲ್ಲಕ್ಕಿಂತ ಕಮ್ಮು ಪ್ಲಾಂಟ್ಸ್ ಬಲ್ಲಿ ಇರ್ತದ ಎಲ್ಲಕ್ಕಿಂತ ಹೆಚ್ಚು ಯಾರ ಬಲ್ ಇರ್ತದ್ರಿ ಲಾಸ್ಟ್ ಯಾರ ಇರ್ತಾರ ಅವ್ರ ಬಲ್ ಇರ್ತದ ಇದಕ್ಕೇನಂತಾರ ಮ್ಯಾಗ್ನಿಫಿಕೇಶನ್ ಅಂತಾರ ಇದಕ್ಕೇನಂತಾರ್ರಿ ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅಂದ್ರ ಯಾರ ಬಲ್ ಕಮ್ಮದ DDT ಪ್ಲಾಂಟ್ಸ್ ಬಲ್ ಕಮ್ಮದ ನೆಕ್ಸ್ಟ್ ಇವ್ರ ಬಲ್ ಹೆಚ್ಚಾಯ್ತು DDT ಮತ್ ಇವ್ರ ಬಲ್ ಹೆಚ್ಚಾಯ್ತು ಮತ್ ಎಲ್ಲಕ್ಕಿಂತ ಹೆಚ್ಚು ಇಲ್ಲಾಯ್ತು ಈಗ ನಾವು ಮ್ಯಾಗ್ನಿಫಿಕೇಶನ್ ಯಾವ್ದು ಪಾಯ್ಸನ್ ನೋಡಿದೆವು ಪಾಯ್ಸನ್ ಎಲ್ಲಕ್ಕಿಂತ ಹೆಚ್ಚು ಯಾರ ಬಲ್ ಅದರಿ ಟೆರ್ಷರಿ ಕನ್ಸ್ಯೂಮರ್ಸ್ ಬಲ್ ಎಲ್ಲಕ್ಕಿಂತ ಹೆಚ್ಚು ಪಾಯ್ಸನ್ ಅದ ಸೊ ಇದ್ರಾಗ ಎಲ್ಲಕ್ಕಿಂತ ಹೆಚ್ಚು ಜಲ್ದಿ ಯಾರು ಸಾಯ್ತಾರ ಟೆರ್ಷರಿ ಕನ್ಸ್ಯೂಮರ್ಸ್ ಹೆಚ್ಚು ಜಲ್ದಿ ಸಾಯ್ತಾರ ಅದಕ್ಕೆ ನೋಡ್ರಿ ನಾವ್ ಏನ್ರ ನಾವು ಬೆಳೆ ಬೆಳೆಸಲತ್ತೇವ ಅಥವಾ ಏನ್ರ ಇಫ್ ಯು ಆರ್ ಸೋಯಿಂಗ್ ಎನಿಥಿಂಗ್ ಇನ್ ದ ಫೀಲ್ಡ್ ಅಂಡ್ ಆಲ್ ಇಫ್ ಯು ಆರ್ ಯೂಸಿಂಗ್ ಪಾಯ್ಸನಸ್ DDTs ಪಾಯ್ಸನಸ್ ಪೆಸ್ಟಿಸೈಡ್ಸ್ ಅಂಡ್ ಆಲ್ ದಟ್ ವಿಲ್ ಬಿ ಅಗೇನ್ ಕಮಿಂಗ್ ಟು ದ ಅವರ್ ಬಾಡಿ ಇಟ್ ಸೆಲ್ಫ್ ನಮ್ ಬಾಡಿದಾಗೆ ಬಂದಿ ಅದು ಎಲ್ಲಕ್ಕಿಂತ ಹೆಚ್ಚು ಕಾನ್ಸಂಟ್ರೇಷನ್ ದ ಜಮಾ ಆಯ್ತದ ಅವಾಗ ಜಲ್ದಿ ಯಾರು ಸಾಯ್ತಾರ ಅಂದ್ರ ಟಾಪ್ ಯಾರ ಕನ್ಸ್ಯೂಮರ್ಸ್ ಅರ ಅವ್ರು ಜಲ್ದಿ ಸಾಯ್ತಾರ ತಿಳಿತು ಅದು ಮ್ಯಾಗ್ನಿಫೈ ಆಯ್ತದ್ರಿ ಮ್ಯಾಗ್ನಿಫೈ ಅಂದ್ರೆ ಅರ್ಥ ಏನು ಸಣ್ಣದಿದ್ದು ದೊಡ್ಡದಾಯ್ತಾ ಹೋಯ್ತದ ಹಿಂಗ್ ಸಣ್ಣದಿದ್ದಿಂದ ಏನಾಯ್ತದ ಎಲ್ಲಕ್ಕಿಂತ ದೊಡ್ಡದ ಯಾರ ಬಲ್ ಆಯ್ತು ಈಗ ಟೆರ್ಷರಿ ಕನ್ಸ್ಯೂಮರ್ಸ್ ಬಲ್ ಆಯ್ತು ಇವ್ರು ಏನ್ ಮಾಡ್ತಾರ ಜಲ್ದಿ ಥ್ರೆಟ್ ಆಗಿರ್ತಾರ ತಿಳಿತು ನಿಮ್ಗೆ ಇದು ಏನದಂತ ಸೊ ಎನರ್ಜಿ ಇರ್ಬಲ್ ಹೆಚ್ಚಿರ್ತದ ಬಟ್ ಏನ್ ಬಿ ಅದ್ರದ್ದು ಏನ್ ಬಿ ಪಾಯ್ಸನಸ್ ಪೆಸ್ಟಿಸೈಡ್ಸ್ ಇರ್ತಾವ ಇವ್ರ ಬಲ್ ಕಮ್ಮಿ ಇರ್ತಾವ ನಾವೇನ್ ತಿಳಿತೇವ ಪ್ಲಾಂಟ್ ಗೆ ಹಾಕ್ಲತ್ತೇವ ಪ್ಲಾಂಟ್ ಬಲ್ ಹೆಚ್ಚಿರ್ತದ ಪ್ಲಾಂಟ್ ಬಲ್ ಹೆಚ್ಚಿರಲ್ಲ ಅದು ಯಾರ ಪ್ಲಾಂಟ್ಸ್ ಗೆ ತಿಂತಾರ ಅವ್ರ ಬಲ್ ಹೆಚ್ಚಾಯ್ತದ ಅದು ತಿಳಿತ್ರಿ ಅಂಡರ್ಸ್ಟುಡ್ ಅದಕ್ಕ ಬಯಾಲಜಿಕಲ್ ಮ್ಯಾಗ್ನಿಫಿಕೇಶನ್ ಅಂತ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಆಫ್ ಸಚ್ ಕೆಮಿಕಲ್ಸ್ ಗೆಟ್ ಅಕ್ಯುಮುಲೇಟೆಡ್ ಇನ್ ಹ್ಯೂಮನ್ ಬಾಡೀಸ್ ನೋಡ್ರಿ ಏನ್ ಹೇಳತ್ತಾವ ಏ ಮ್ಯೂಟ್ ಮಾಡ್ರೋ ಎಲ್ಲರೂ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಆಫ್ ಸಚ್ ಕೆಮಿಕಲ್ಸ್ ಗೆಟ್ ಅಕ್ಯುಮುಲೇಟೆಡ್ ಇನ್ ಹ್ಯೂಮನ್ ಬಾಡೀಸ್ ಸಿ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಆಫ್ ಸಚ್ ಬಯಾಲಜಿಕಲ್ ವೇಸ್ಟ್ ಆರ್ ಬಯಾಲಜಿಕಲ್ ಪಾಯ್ಸನ್ ಈಸ್ ಅಕ್ಯುಮುಲೇಟೆಡ್ ಇನ್ ಹ್ಯೂಮನ್ ಬಾಡೀಸ್ ಯಾಕಂದ್ರೆ ಎಲ್ಲಕ್ಕಿಂತ ಟಾಪ್ ಕನ್ಸ್ಯೂಮರ್ಸ್ ನಾವೇ ಬರ್ತೇವೆ ಎಲ್ಲ ತಿಂತೇವೆ ನಾವು ಪ್ಲಾಂಟ್ಸ್ ತಿಂತೇವೆ ಆನಿಮಲ್ಸ್ ತಿಂತೇವೆ ಎಲ್ಲ ತಿಂತೇವೆ ಅದ್ರ ಕಡೆ ಟಾಪ್ ಕನ್ಸ್ಯೂಮರ್ಸ್ ನಾವಿರೋ ಕಡೆಂದು ನಮ್ ಬಾಡಿದಾಗ ಎಲ್ಲಕ್ಕಿಂತ ಹೆಚ್ಚು ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಅದು ಆಕ್ಯುಪೈ ಆಯ್ತದ ಅವಾಗ ಏನ್ ಮಾಡ್ತೇವೆ ಹ್ಯೂಮನ್ ಆಕ್ಯುಪೈ ದ ಟಾಪ್ ಟ್ರಾಫಿಕ್ ಲೆವೆಲ್ಸ್ ಇನ್ ದ ಫುಡ್ ಚೈನ್ ನಾವೇನಿರ್ತೇವೆ ಹ್ಯೂಮನ್ಸ್ ಫುಡ್ ಚೈನ್ ದಾಗ ಟ್ರಾಫಿಕ್ ಲೆವೆಲ್ದಾಗ ಎಲ್ಲಕ್ಕಿಂತ ಟಾಪ್ ಇದ್ದೇವು ಅದ್ರ ಕಡೆಂದು ನಂಬಲ್ ಏನಿರ್ತದ ಎಲ್ಲಕ್ಕಿಂತ ಹೆಚ್ಚು ಅದು ಪಾಯ್ಸನ್ ಬಂದು ಕೊಡ್ತದ ಅದ್ರ ಕಡೆಂದು ನಾವೇನ್ ಮಾಡ್ಬೇಕ್ರಿ ಬಯಾಲಜಿಕಲ್ ಫೀಲ್ಡ್ಸ್ ಒಳಗ ನಾವೇನ್ ಬಿ ಹೊಲದಾಗ ಅದು ಏನ್ ಮಾಡ್ಬೇಕ್ರಿ ಲೆಸ್ ಪಾಯ್ಸನಸ್ ಪೆಸ್ಟಿಸೈಡ್ಸ್ ಗಳು ಯೂಸ್ ಮಾಡ್ಬೇಕು ಪೆಸ್ಟಿಸೈಡ್ಸ್ ಯೂಸ್ ಮಾಡಲ್ದೇ ನಾವು ಬೆಳೆದ್ರೆ ಅದು ಎಲ್ಲಕ್ಕಿಂತ ಬೆಸ್ಟ್ ತಿಳಿಯಿತು ನೋಡ್ರಿ ವಾಟ್ ಈಸ್ ಫುಡ್ ವೆಬ್ ಅಂದ್ರೆ ಏನು ಇನ್ ನೇಚರ್ ಲಾರ್ಜ್ ನಂಬರ್ ಆಫ್ ಫುಡ್ ಚೈನ್ಸ್ ಆರ್ ಇಂಟರ್ ಕನೆಕ್ಟೆಡ್ ಫಾರ್ಮಿಂಗ್ ಅ ಫುಡ್ ವೆಬ್ ಈಗ ನಮ್ಮ ಮ್ಯಾಲ್ ಫುಡ್ ವೆಬ್ ನೋಡ್ದೇವಲ್ರಿ ಫುಡ್ ಚೈನ್ ನೋಡ್ದೇವಲ್ಲ ನೋಡ್ರಿ ಇದು ಫುಡ್ ಚೈನ್ ಅದ್ರಿ ಇದೊಂದ್ ಫುಡ್ ಚೈನ್ ಅದ ಸಿ ದಿಸ್ ಒನ್ ಇಸ್ ಫುಡ್ ಚೈನ್ ದಿಸ್ ಒನ್ ಇಸ್ ಬಿ ಫುಡ್ ಚೈನ್ ದಿಸ್ ಒನ್ ಇಸ್ ಸಿ ಫುಡ್ ಚೈನ್ ಸೊ ಇಫ್ ಐ ಇಂಟರ್ ಕನೆಕ್ಟ್ ದೀಸ್ ಆಲ್ ತ್ರೀ ಫುಡ್ ಚೈನ್ಸ್ ಇಟ್ ವಿಲ್ ಬಿಕಮ್ ಫುಡ್ ವೆಬ್ ಫುಡ್ ವೆಬ್ ವೆಬ್ ಅಂದ್ರೆ ಅರ್ಥ ಏನ್ರಿ ಇಟ್ ಇಸ್ ಅ ಕಾಂಬಿನೇಷನ್ ಆಫ್ ಸಮಥಿಂಗ್
ಇಟ್ ಇಸ್ ಅ ಕಾಂಬಿನೇಷನ್ ಆಫ್ ಸಮಥಿಂಗ್. ಇಲ್ಲಿ ನಾವು ಫುಡ್ ಚೈನ್ ಇನ್ ಕಾಂಬಿನೇಷನ್ ಮಾಡತ್ತೇವೆ, ಅದ್ರ ಕಡೆ ಫುಡ್ ವೆಬ್ ಅಂತೇವೆ. ಈಗ ಕಾಂಬಿನೇಷನ್ ಆಫ್ ಸಮಥಿಂಗ್ ಯು ಆರ್ ಡೂಯಿಂಗ್, ಲೈಕ್ ಕಾಂಬಿನೇಷನ್ ಆಫ್ ಥ್ರೆಡ್ಸ್ ಯು ಆರ್ ಡೂಯಿಂಗ್, ದಟ್ ಈಸ್ ಥ್ರೆಡ್ ವೆಬ್, ಥ್ರೆಡ್ ವೆಬ್ಸ್. ಸೊ ಇಫ್ ಫುಡ್ ಚೈನ್ಸ್ ಆರ್ ಕಂಬೈನಿಂಗ್ ಈಚ್ ಅದರ್, ಇಫ್ ದೇ ಆರ್ ಕಂಬೈನಿಂಗ್ ಈಚ್ ಅದರ್, ದೆನ್ ವಿ ಕಾಲ್ ಇಟ್ ಆಸ್ ಅ ಫುಡ್ ವೆಬ್. ರಿಮೆಂಬರ್. Okay, fine. See, this is the food web. See here, different food chains are there. See, if you see here, this is a plant, then grasshopper, then fish, then this one, top carnivore. This is one food chain. Next, if you see, this one is second food chain. See, this one is second food chain, third food chain, fourth food chain, fifth food chain. So these all food chains, if I interconnect, it will become what? Food web. So food web. So what is this food web and all, we'll discuss. So environmental problems, changes in environment affects us, and our activities change the environment around us. Human activities leads to the pollution, deforestation, etc. Thus definition is enough for you. Okay, food web andre eno, adu definition idre saku. Okay, food chain ina interconnect madade andre adike nantare food web ante iste kottina nimu. Okay, ಈಗ ನೋಡ್ರಿ, ಈಗ ಹ್ಯೂಮನ್ ಆಕ್ಟಿವಿಟೀಸ್ಗಳು, ಹ್ಯೂಮನ್ ಡಿಫಾರೆಸ್ಟ್ರೇಷನ್, ನಾವೆಲ್ಲ ಏನ್ ಮಾಡ್ತೀವ್ರಿ, ಈ ಪ್ರೊಡ್ಯೂಸರ್ಸ್ಗೆ ಕಟ್ ಮಾಡಕ್ಲತ್ತೀವಲ್ಲ. ಪ್ರೊಡ್ಯೂಸರ್ಸ್ಗೆ ಟಾಪ್ ಏನು ನಮ್ಮ ಬೇಸ್ ಲೆವೆಲ್ದಾಗ ಏನು ಪ್ರೊಡ್ಯೂಸರ್ಸ್ ಅರಲ್ಲ ಎನರ್ಜಿ ರೆಡಿ ಮಾಡೋರು, ಅವರಿಗೆ ಕಟ್ ಮಾಡ್ಲತ್ತೀವಿ. ಹಾಗಾಗಿ ಹ್ಯೂಮನ್ ಆಕ್ಟಿವಿಟೀಸ್ಲಿಂದ, ಹ್ಯೂಮನ್ ಗ್ರೀಡಿನೆಸ್ ಆಕ್ಟಿವಿಟೀಸ್ಲಿಂದ ಏನಲ್ಲತ್ತೀವಿ, ಎನ್ವೈರ್ಮೆಂಟಿಗೆ ಹಾರ್ಮ್ ಆಗ್ಲತ್ತು. ಸೊ ಫಸ್ಟ್ ಆಫ್ ಆಲ್, ಫಸ್ಟ್ ಹಾರ್ಮ್ನೆಸ್ ಏನಲ್ಲತ್ತ ಅಂದ್ರೆ ಓಜೋನ್ ಲೇಯರ್ ಡಿಪ್ಲಿಷನ್ ಅಲ್ಲತ್ತೀರಿ. ಸೊ ವಾಟ್ ಈಸ್ ಓಜೋನ್ ಲೇಯರ್, ವಿಲ್ ಅಂಡರ್ಸ್ಟ್ಯಾಂಡ್. So ozone layer is a protective blanket around the earth which absorbs most of the harmful UV radiations of the sunlight, thus protecting living beings from many health hazards and skin cancers. Cataract, destruction of plant, etc. So ozone, O3 is a layer present in higher levels of trophic atmosphere, stratosphere. So it is deadly poison at the ground level. The high energy UV radiation break down O2 molecule into the free oxygen atoms. Okay, fine. Nodre, ozone andre enri. So if it is our earth, this is our earth. Okay. Different trophic levels are different spheres are there around earth. Different spheres are around the earth. So this is one, first troposphere, stratosphere, mesosphere and barthurth. Okay, namde enadare ozone layer elladantre, ozone layer ya layer nagadare, ozone is present in stratosphere. Remember, ozone is present in stratosphere. See, if it is earth, so troposphere agadu stratosphere bartare. Ee ozone en martare namga, if it is earth, ozone is protecting us as a blanket. Ig new example re, eno ond radiation hottantre okkar nimbalik, eno ond radiation hottantre nim en martire adakka protection madkolak en martire ond blanket hastire. Okay, so ee blanket en madlatire namga, radiations which are coming from sun, the radiations which are coming from sun, from the sun harmful radiations come, such as UV, ultraviolet radiations, which are very dangerous. You ultraviolet radiations will nam earth mel bidaldang yar absorb madkolattari, ozone. So this ozone layer is protecting us from the harmful radiation which are coming from the sun. So ಈಗ ಇದು ಓಜೋನ್ ಡಿಪ್ಲಿಷನ್ ಹ್ಯಾಂಗ್ ಅಲ್ಲತ್ತದ? ಓಜೋನ್, ಫಸ್ಟ್ ಆಫ್ ಆಲ್ ನಾವು ಓಜೋನ್ ಬಗ್ಗೆ ಗೊತ್ತಾಗ್ಬೇಕ್ರಿ. ಓಜೋನ್ ಅಂದ್ರೆ ಏನ್ರಿ? O3 ಇರ್ತದ್ರಿ. ಓಜೋನ್ ಏನ್ರಿ? O3 ಇರ್ತದ. ಓಜೋನ್ ಅಂದ್ರ O3. ಅಂಡರ್ಸ್ಟುಡ್? ಸೊ ನಮ್ದು ಅಟ್ಮಾಸ್ಫಿಯರ್ ದ ನೋಡ್ರಿ ಏನಿರ್ತದ್ರಿ ಅಟ್ಮಾಸ್ಫಿಯರ್ ನಾಗ. ಐಲ್ ಶೋ ಯು ಹೀಗ. ಅಟ್ಮಾಸ್ಫಿಯರ್ ನಾಗ ಏನೇನ್ ಇರ್ತದ ನೋಡ್ರಿ, ಅಟ್ಮಾಸ್ಫಿಯರ್ ದಾಗ ಏನಿರ್ತದ? ದ ಹೈ ಎನರ್ಜಿ ಆಫ್ ಯು ವಿ ರೇಡಿಯೇಷನ್ಸ್ ಬ್ರೇಕ್ ಡೌನ್ O2 ಮಾಲಿಕ್ಯೂಲ್ಸ್ ಇನ್ ಟು ಫ್ರೀ ಆಕ್ಸಿಜನ್ ಆಟಮ್ಸ್. ನೋಡ್ರಿ, ನಮ್ಮ ಅಟ್ಮಾಸ್ಫಿಯರ್ದಾಗ ಏನದ್ರಿ? ಆಕ್ಸಿಜನ್ ಅದ.
ಆಕ್ಸಿಜನ್ ಅದಲ್ರಿ, ಆಕ್ಸಿಜನ್ ಇಲ್ಲ ಅಟ್ಮಾಸ್ಫಿಯರ್ ನಾಗ, ಆಕ್ಸಿಜನ್ ಹಿಂಗ ಅಟ್ಮಾಸ್ಫಿಯರ್ ದಾಗ ಆಕ್ಸಿಜನ್ ಅದರಿ. ಈಗ ಯು ವಿ ರೇಡಿಯೇಷನ್ಸ್ ಏನ್ ಮಾಡ್ತಾರೆ ಇದ್ರ ಮೇಲೆ ಬರುತ್ತಾರಿ. ಓಕೆ, ಸೊ ವಾಟ್ ಹ್ಯಾಪನ್ಸ್, ಯು ವಿ ರೇಡಿಯೇಷನ್, ಸ್ಟ್ರಾಂಗ್ ಯು ವಿ ರೇಡಿಯೇಷನ್ಸ್ ವಿಲ್ ಫಾಲ್ ಆನ್ ಓ ಟು, ವಿಲ್ ಫಾಲ್ ಆನ್ ಓ ಟು, ವಿಲ್ ಫಾಲ್ ಆನ್ ಓ ಟು ಅಂಡ್ ದಿಲ್ ಬ್ರೇಕ್ ದಿಸ್ ಓ ಟು. ಓ ಟು ಏನ್ ಮಾಡ್ತಾರಿ, ಓ ಪ್ಲಸ್ ಓ ಅಂತ ಬ್ರೇಕ್ ಮಾಡ್ತಾವ್ರಿ ಅವ್ರು. ಓ ಟು ಏನಾಯ್ತರಿ, ಬ್ರೇಕ್ ಆಯ್ತು ಎದ್ರಲಿಂದ, ಯು ವಿ ರೇಡಿಯೇಷನ್ ಲಿಂದ. ಯು ವಿ ರೇಡಿಯೇಷನ್ ಲಿಂದ ಓ ಟು ಬ್ರೇಕ್ ಆಗಿ ಓ ಮತ್ತು ಎರಡು ಓ ಟು ಇದಿಂದ ಒಂದು ಓ ಒಂದು ಓ ಅದು ಇದು ಓ ಒಂದು ಓ ಏನ್ ಹೋಯ್ತದ್ರಿ, ಓ ಟು ಸಂಗಟ ಮತ್ ಮಿಕ್ಸ್ ಆಯ್ತು. ಓ ಟು ಸಂಗಟ ಯಾಕಂದ್ರೆ ಓ ಟು ಅಟ್ಮಾಸ್ಫಿಯರ್ ದಾಗ ಅದರಿ ಬೈ ಡಿಫಾಲ್ಟ್. ಸೊ ಇದು ಒಂದು ಓ ಮತ್ ಇದು ಒಂದು ಓ ಏನ್ ಮಾಡ್ತೀರಿ, ಓ ಟು ಸಂಗಟ ಮತ್ ಮಿಕ್ಸ್ ಆಯ್ತು. ಈಗೇನಾದ್ರೂ ಇವು ಓ ಟು ಪ್ಲಸ್ ಓ ಓ ತ್ರೀ, ದಿಸ್ ಓ ಟು ಪ್ಲಸ್ ಓ ಓ ತ್ರೀ. ಸೊ ದಿಸ್ ಓ ತ್ರೀ ಈಸ್ ನಥಿಂಗ್ ಬಟ್ ಓಝೋನ್. ಓ ತ್ರೀ ಇಸ್ ನಥಿಂಗ್ ಬಟ್ ಓಝೋನ್. ಓ ಈಸ್ ಅ ಕಾರ್ಬನ್, ಓ ಈಸ್ ವಾಟ್ ಆಕ್ಸಿಜನ್, ಓ ಟು ಈಸ್ ಆಕ್ಸಿಜನ್ ರೈಟ್. ಸೊ ಓ ತ್ರೀ ಇಸ್ ವಾಟ್, ಓ ತ್ರೀ ಇಸ್, ಓ ತ್ರೀ ಇಸ್ ಓಝೋನ್, ಓ ತ್ರೀ ಇಸ್ ಓಝೋನ್. ಇದು ಏನ್ ಮಾಡ್ಲತ್ತ, ನಮ್ ಪ್ರೊಟೆಕ್ಟ್ ಮಾಡ್ಲತ್ತ. ಓಝೋನ್ ಏನ್ ಮಾಡ್ತಾರಿ, ಓ ತ್ರೀ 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 ಹಿಯರ್ ದ ಅರ್ತ್. ಸೊ ಇಟ್ ಈಸ್ ಪ್ರೊಟೆಕ್ಟಿಂಗ್ ಅಸ್, ದೀಸ್ ಆಲ್ ಓ ತ್ರೀ ಆರ್ ಪ್ರೊಟೆಕ್ಟಿಂಗ್, ದೀಸ್ ಆರ್ ಅಬ್ಸರ್ವಿಂಗ್ ಆಲ್ ಹಾರ್ಮ್ಫುಲ್ ರೇಡಿಯೇಷನ್ಸ್ ವಿಚ್ ಆರ್ ಕಮಿಂಗ್ ಫ್ರಮ್ ದ ಸನ್. ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಅಬ್ಸರ್ವ್ ಮಾಡ್ಕೊಳತ್ತ. ಸೊ ಓ ತ್ರೀ, ಬಟ್ ಇದೇ ಓ ತ್ರೀ ಒಂದ್ ವೇಳೆ ಅರ್ತ್ ಮೇಲೆ ಇತ್ತಂದ್ರೆ ಕೊರಿಗ ಓ ತ್ರೀ ಬಂತು, ಈಗ ನಮ್ಮ ಅಟ್ಮಾಸ್ಫಿಯರ್ ದಾಗೆಲ್ಲ ಓ ತ್ರೀ ಬಂತು, ಅದು ಪಾಯ್ಸನ್. ಅದು ಅರ್ತ್ ಸುತ್ತಮುತ್ತಾನೆ ಇರ್ಬೇಕು ಅಂದ್ರೆ ಚಂದದ, ಇಲ್ಲೋದ್ರ ಅದು ನಮ್ಗೆ ಒಂದ್ ವೇಳೆ ಅಟ್ಮಾಸ್ಫಿಯರ್ ದ ಮಿಕ್ಸ್ ಆಯ್ತು ಅಂದ್ರೆ ಇಟ್ ಈಸ್ ಕಾಲ್ಡ್ ಆಸ್ ಪಾಯ್ಸನ್. ವೆರಿ ಡೇಂಜರಸ್ ಇರ್ತು ಓ ತ್ರೀ. ದ ಆಕ್ಸಿಜನ್ ಅಟಮ್ಸ್ ದೆನ್ ಕಂಬೈನ್ ಟು ಫಾರ್ಮ್ ಓ ಟು ಮಾಲಿಕ್ಯೂಲ್ಸ್, ದಟ್ ಇಸ್ ದಟ್ ವಿಲ್ ಬಿಕಮ್ ದ ಓ ತ್ರೀ. ಸೊ ಇದು ನಾವು ಆಕ್ಸಿಜನ್ ಅಥವಾ ಓಝೋನ್ ಬಗ್ಗೆ ನೋಡಿದೇವ್ರಿ. ನಾವು ವಿಲ್ ಸಿ ವಾಟ್ ಈಸ್ ದ ಮೀನಿಂಗ್ ಆಫ್ ಡಿಪ್ಲೇಷನ್ ಆಫ್ ಓಝೋನ್ ಲೇಯರ್. ಸೊ ಡಿಪ್ಲೇಷನ್ ಆಫ್ ಓಝೋನ್ ಲೇಯರ್ ಹೆಂಗೈತು ಗೊತ್ತರಿ, ದ ಡಿಕ್ರೀಸ್ ಇನ್ ಥಿಕ್ನೆಸ್ ಆಫ್ ಓಝೋನ್ ಲೇಯರ್ ಓವರ್ ಅಂಟಾರ್ಟಿಕಾ ವಾಸ್ ಫಸ್ಟ್ ಅಬ್ಸರ್ವ್ ಇನ್ 1985 ಅಂಡ್ ಟ್ರಿಮೆಂಡಸ್ ಅಂಡ್ ಟರ್ಮ್ಡ್ ಆಸ್ ಅ ಓಝೋನ್ ಹೋಲ್, ಟರ್ಮ್ಡ್ ಆಸ್ ಅ ಓಝೋನ್ ಹೋಲ್. ಅದಕ್ಕೆ ಓಝೋನ್ ಹೋಲ್ ಅಂತ ಕರೀತಾರೆ. ಯಾಕೆ ಓಝೋನ್ ಹೋಲ್ ಆಗ್ಲತ್ತ ಅಂದ್ರೆ, ದಿಸ್ ಡಿಕ್ರೀಸಸ್ ವಾಸ್ ಲಿಂಕ್ಡ್ ಇನ್ ದ ಎಕ್ಸೆಸಿವ್ ಸಿಂಥೆಟಿಕ್ ಕೆಮಿಕಲ್ಸ್ ಲೈಕ್ ಕ್ಲೋರೋಫ್ಲೋರೋಕಾರ್ಬನ್ ವಿಚ್ ಆರ್ ಯೂಸ್ಡ್ ಇನ್ ದ ರೆಫ್ರಿಜರೇಟರ್, ಎಸಿ, ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಅಂಡ್ ಏರೋಸೋಲ್ ಸ್ಪ್ರೇಸ್. ಮತ್ತೆ ಯುನೈಟೆಡ್ ನೇಷನ್ಸ್ ಎನ್ವೈರನ್ಮೆಂಟ್ ಪ್ರೋಗ್ರಾಮ್ UNEP ಸಕ್ಸೀಡೆಡ್ ಇನ್ ಫಾರ್ಗೇಜಿಂಗ್ ದ ಎಂಗೇಜ್ಮೆಂಟ್ ಆಫ್ ಸ್ಟಾಪ್ CFC ಪ್ರೊಡಕ್ಷನ್ ಇನ್ 1986 ಲೆವೆಲ್ಸ್ ಆಫ್ ಕ್ಯೋಟೋ ಪ್ರೋಟೋಕಾಲ್ ಬೈ ಆಲ್ ಕಂಟ್ರೀಸ್. ನೋಡ್ರಿ, ಒಂದ್ ಸಮಯ ಒಂದ್ ಇಂಡಸ್ಟ್ರಿಯಲೈಸೇಷನ್ ಸ್ಟಾರ್ಟ್ ಐತ್ರಿ ವರ್ಲ್ಡ್ನ. ಇಂಡಸ್ಟ್ರಿಯಲೈಸೇಷನ್ ಸ್ಟಾರ್ಟ್ ಆದಾಗ ಏನಾಯ್ತ್ರಿ, ಎಲ್ಲರೂ ಇಂಡಸ್ಟ್ರೀಸ್ ಗಳು ಚಾಲು ಮಾಡಿದ್ರು. ರೆಫ್ರಿಜರೇಟರ್ ಗಳು ಬಂದು, ಎಲ್ಲರೂ ಕೂಲ್ ಡ್ರಿಂಕ್ಸ್ ಕುಡ್ಲಿಕ್ಕೆ ಚಾಲು ಮಾಡಿದ್ರು. ರೆಫ್ರಿಜರೇಟರ್ಸ್ ಬಂದು, ಮತ್ತ ಪರ್ಫ್ಯೂಮ್ಸ್ ಬಂದು. ಪರ್ಫ್ಯೂಮ್ಸ್ ಮುಂಜಾನೆ ಹುಡ್ಕೋತಿರ್ಲ ನೀವು, ಆಕ್ಸ್ ಪರ್ಫ್ಯೂಮ್ ಇವೆಲ್ಲ ಹುಡ್ಕೋತಿರ್ಲ. ದಟ್ ಅದ್ರೊಳಗೆ ಏನಿರ್ತಾರಿ, CFC ರೆಫ್ರಿಜರೇಟರ್ನ CFC ಇರ್ತದ, ಏರೋಸಾಲ್ನಾಗ CFC ಇರ್ತದ, ಪರ್ಫ್ಯೂಮ್ಸ್ನ CFC ಇರ್ತದ, ಯಾವ್ದು ಬಿ ಕೂಲಿಂಗ್ ಏಜೆಂಟ್ಸ್ ಏನಿರ್ತಾವ AC ಒಳಗ CFC ಇರ್ತದ. ಕಾರ್ನಾಗ AC ಯೂಸ್ ಮಾಡ್ತೀರಿ, ಮನೆಗ್ AC ಯೂಸ್ ಮಾಡ್ತೀರಿ, ಇದ್ರಾಗೆಲ್ಲ ಏನಿರ್ತೀರಿ, CFC ಕ್ಲೋರೋ ಫ್ಲೋರೋ ಕಾರ್ಬನ್. ಈ ಕ್ಲೋರೋ ಫ್ಲೋರೋ ಕಾರ್ಬನ್ ಏನ್ ಮಾಡ್ತೀರಿ ಅಂದ್ರ, ಓಝೋನಿಗೆ ಏನ್ ಮಾಡ್ತದ, ಹಾರ್ಮ್ ಮಾಡ್ತದ. ಓಝೋನಿಗೆ ಏನ್ ಮಾಡ್ತೀರಿ, ಹಾರ್ಮ್ ಮಾಡ್ತದ, ಓಝೋನ್ ಹೋಲ್ ಕ್ರಿಯೇಟ್ ಮಾಡ್ತದ. ಸೀ ಇಫ್ ಇಟ್ ಇಸ್ ಅರ್ತ್, ಈಗ ಅರ್ತ್ ಅರೌಂಡ್ ಏನದ ಅಂತ ತಿಳ್ಕೊರಿ, ನಮ್ದು ಓಝೋನ್ ಲೇಯರ್ ಅದ, ಓತ್ರಿ ಅದ. ಈ CFC ಏನ್ ಮಾಡ್ತಾರಿ ಗೊತ್ತದ, CFC ಅಟ್ಮಾಸ್ಫಿಯರ್ ದಾಗ ಬಂತು ಅಂದ್ರೆ ಈ ಓಝೋನಿಗೆ ಏನ್ ಮಾಡ್ತದ, ಓಝೋನಿಗೆ ಹೋಲ್ ಕ್ರಿಯೇಟ್ ಮಾಡ್ತದ. ಓಝೋನಿಗೆ ಏನ್ ಮಾಡ್ತಾರಿ, ಹೋಲ್ ಕ್ರಿಯೇಟ್ ಮಾಡ್ತದ. ಸೊ ಅದ್ರ ಕಡೆ ನಾವೇನ್ ಮಾಡ್ತೇವೆ ಅಂದ್ರ, ಓಝೋನಿಗೆ ಹೋಲ್ ಆಗಲ್ದಂಗ ನಾವ್ ಏನ್ ಮಾಡ್ಬೇಕ್ರಿ, ನೋಡ್ಕೋಬೇಕು. ಏನ್ ಮಾಡ್ತಾರಿ, CFC ಇಟ್ ವಿಲ್ ಮೇಕ್ ಓಝೋನ್ ಹೋಲ್. ಅದ್ರ ಕಡೆ 1986 ಒಳಗೆ ಏನ್ ಮಾಡಿದ್ರಿ ಅಂತಂದ್ರ, ಸೊ ಐ ಸಿ ದ ಇಯರ್ 1 ಮಿನಿಟ್. ಎಸ್, 1986 ಒಳಗ ದುನಿಯಾದವರೆಲ್ಲ ಹಿಂಗಾದ್ರೆ ಓಝೋನ್ ಹೋಲ್ ಆಯ್ತು ಅಂತಂದ್ರ, ಓಝೋನ್ ಹೋಲ್ದಾಗಿಂದು ಅಲ್ಟ್ರಾ ವೈಲೆಟ್ ರೇಡಿಯೇಷನ್ ಬಂದು ಎಲ್ಲಾ ಹ್ಯೂಮನ್ಸ್ ಗೆ ಸ್ಕಿನ್ ಕ್ಯಾನ್ಸರ್ ಆಗ್ಬೋದು ಅಥವಾ ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗ್ಬೋದು ಅಂತ ಏನ್ ಮಾಡ್ತಾರಿ, ಒಂದು ಕ್ಯೋಟೋ ಪ್ರೋಟೋಕಾಲ್ ಅಂತ ಮಾಡ್ತಾರೆ. ಏನ್ರಿ ಕ್ಯೋಟೋ ಪ್ರೋಟೋಕಾಲ್, ವಾಟ್ ಇಸ್ ಕ್ಯೋಟೋ ಪ್ರೋಟೋಕಾಲ್ ಅಂತ ಕೇಳ್ತಾರೆ. ಎಕ್ಸಾಮ್ ದಾಗ ಬಹಳ ಬಹಳ ಇಂಪಾರ್ಟೆಂಟ್. ಕ್ಯೋಟೋ ಪ್ರೋಟೋಕಾಲ್ ಯಾಕೆ ಮಾಡಿರು ಅಂದ್ರ, ಓಝೋನ್ ಹೋಲ್ ರೆಡ್ಯೂಸ್ ಮಾಡ್ಲಾಕ್ ಮಾಡಿರು. ಓಕೆ, ದಿಸ್ ಕ್ಯೋಟೋ ಪ್ರೋಟೋಕಾಲ್ ಹ್ಯಾಸ್ ಮೇಡ್ ಟು ರೆಡ್ಯೂಸ್ ದ ಓಝೋನ್ ಹೋಲ್. ಓಝೋನ್ ಹೋಲ್ ಹೋಲ್ ಆಗ್ಲತ್ತಿತ್ತು. ಓಝೋನ್ ಹೋಲ್ ಹೋಗಪ್ಪರಿ, ಎಲ್ಲರಿಗೆ ಏನ್ ಡೈರೆಕ್ಷನ್ ಮಾಡಿದ್ರು ಕಂಟ್ರಿಗಳಿಗೆ ಅಂದ್ರ, ಯಾರ್ ಬಿ ಹೆಚ್ಚು CFC ರಿಲೀಸ್ ಮಾಡಂತ ಕಾಂಪೌಂಡ್ ಗಳು ಯೂಸ್ ಮಾಡಬಾರ್ದು. CFC ರಿಲೀಸ್ ಮಾಡೋ ಫ್ರಿಡ್ಜಸ್ ಆಗ್ಲಿ, ರೆಫ್ರಿಜರೇಟರ್ಸ್ ಆಗ್ಲಿ, ಏರೋಸೋಲ್ಸ್ ಆಗ್ಲಿ, ಇವೆಲ್ಲ ಯೂಸ್ ಮಾಡೋದ್ ಕಡಿಮೆ ಮಾಡ್ಬೇಕು ಕಂಟ್ರಿಗಳು ಅಂತಂತ ಹೇಳಿದ್ರು. ಅವಾಗ ಎಲ್ಲರು ರೆಡ್ಯೂಸ್ ಮಾಡೋದು, ಓಝೋನ್ ಹೋಲ್ ರಿಕವರಿ ಆಗ್ಲಕ್ ಚಾಲು ಮಾಡ್ತು. ಅಂಟಾರ್ಟಿಕಾದಾಗ ಇದ್ರು ಪೂರ ಏನ್ ಮಾಡಿತ್ರಿ, ಒಂದ್ ಹೋಲ್ ಆಗಿತ್ತು ಪೂರ. ಹೆಂಗ್
ಓಕೆ ಪೂರ ಪೂರ ಹಿಂಗ್ ದೊಡ್ಡದ್ ಹೋಲ್ ಆಗ್ಬಿಟ್ಟಿತ್ತು. ಇದ್ರಾಗಿಂದೆಲ್ಲ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಗಳು ಹೊಂಟಿವ್ ಅರ್ಥ ಕಡೆ. ಸೊ ಇದೆಲ್ಲ ಏನ್ ಮಾಡಿದ್ರಿ, ಅದಕ್ಕ ತಪ್ಪಿಸ್ಲಕ್ಕ ಓಜೋನ್ ಹೋಲಿಗೆ ತಪ್ಪಿಸ್ಲಕ್ಕ ಏನ್ ಮಾಡಿದ್ರಿ, ಕ್ಯೋಟೋ ಪ್ರೋಟೋಕಾಲ್ ರೆಡಿ ಮಾಡಿದ್ರು. ಈಗ ಮತ್ತ ರೀಸೆಂಟ್ಲಿ ಲಾಕ್ಡೌನ್ ಆಗಿತ್ತು, ಲಾಕ್ಡೌನ್ ಆದಾಗ ಏನಾಗಿತ್ತು ಗೊತ್ತದ, ಯಾರ್ ಬಿ ವೆಹಿಕಲ್ಸೇ ಓಡಾಡತಿದ್ದಿಲ್ಲ, ಯಾರ್ ಬಿ ಪ್ಲಾನ್ಸ್ ಕಟ್ ಮಾಡ್ಲತ್ತಿದ್ದಿಲ್ಲ, ಅವಾಗ ಓಜೋನ್ ಹೋಲ್ ರಿಕವರಿ ಆಗ್ಲತ್ತಿತ್ತು ಗೊತ್ತದ ನಿಮ್ಗ. ಓಜೋನ್ ಹೋಲ್ ಏನಾಗ್ಲತ್ತಿತ್ತು, ರಿಕವರಿ ಆಗ್ಲತ್ತಿತ್ತು. ನಾವೇನ್ ಮಾಡ್ತೇವೆ ಹ್ಯೂಮನ್ಸ್ ಏನ್ ಮಾಡ್ತೇವ್ರಿ, ಪ್ಲಾಂಟ್ಸ್ ಗೆ ಕಟ್ ಮಾಡ್ತೇವ್, ಪ್ಲಾಂಟ್ಸ್ ಗೆ ಏನ್ ಮಾಡ್ತೇವ್ರಿ ಕಟ್ ಮಾಡ್ತೇವ್, ಪ್ಲಾಂಟ್ಸ್ ಗೆ ಕಟ್ ಮಾಡ್ದೇವು. ಮತ್ತ ಹೆಚ್ ಸಿ ಎಫ್ ಸಿ ಯೂಸ್ ಮಾಡ್ದೇವು, ಕ್ಲೋರೋಫ್ಲೋರೋ ಕಾರ್ಬನ್ ವೆಹಿಕಲ್ಸ್ ನಾವ್ ಹೆಚ್ಚು ಯೂಸ್ ಮಾಡ್ದೇವು, ಮತ್ತ ರೆಫ್ರಿಜರೇಟರ್ಸ್ ಹೆಚ್ಚು ಯೂಸ್ ಮಾಡ್ದೇವು, ಪರ್ಫ್ಯೂಮ್ಸ್ ಗಳು ಹೆಚ್ಚು ಯೂಸ್ ಮಾಡ್ದೇವು ಅಂದ್ರೆ ಅದ್ರಲ್ಲಿ ಸಿ ಎಫ್ ಸಿ ರಿಲೀಸ್ ಆಯ್ತದ್ರಿ. ಸಿ ಎಫ್ ಸಿ ರಿಲೀಸ್ ಆಗಿ ಓಜೋನ್ ಗೆ ಹೋಲ್ ಆಯ್ತದ, ಆ ಓಜೋನ್ ಹೋಲ್ ಆಯ್ತು ಅಂದ್ರ ನಮಗ್ ಏನಾಯ್ತದ, ನಮ್ ಸ್ಕಿನ್ ದಾಗ ಬಿ ಏನಾಯ್ತು ರೀ, ಆಮೇಲೆ ಸ್ಕಿನ್ ಕ್ಯಾನ್ಸರ್ ಆಯ್ತು. ಸೊ ವಿ ಶುಡ್ ನಾಟ್ ಯೂಸ್ ಟೂ ಮಚ್ ಸಿ ಎಫ್ ಸಿ ಪ್ರಾಡಕ್ಟ್ಸ್. ಸೊ ದಿಸ್ ವಾಸ್ ಅಬೌಟ್ ದ ಓಜೋನ್ ಡಿಪ್ಲಿಷನ್. ಸೊ ಟುಮಾರೋ ವಿಲ್ ಡಿಸ್ಕಸ್ ಮೆನಿ ಥಿಂಗ್ಸ್. ರೈಟ್ ಡೌನ್ ಹೋಮ್ ವರ್ಕ್ ಫಾಸ್ಟ್, ಹೋಮ್ ವರ್ಕ್ ಬರ್ಕೋರ್ ಅಬಟಾ.